ಅಂಜನ್ ಚಲನ ಚಿತ್ರದ ಒಂದು ಟ್ರೈಲರ್ ಇವತ್ತು ಲೋಕಾರ್ಪಣೆ ಆಗ್ತಾ ಇರತಕ್ಕಂಥ ಸಂದರ್ಭ. ಪ್ರೊಡ್ಯೂಸರ್ ಅವರು ಮಾತಾಡುವಾಗ, ಇಲ್ಲಿವರೆಗೆ ನಾನು ಯಾವ ಸಿನಿಮಾದಲ್ಲೂ ಆ್ಯಕ್ಟ್ ಮಾಡಿರಲಿಲ್ಲ ಅಥವಾ ಪ್ರೊಡ್ಯೂಸೂ ಮಾಡಿರಲಿಲ್ಲ, ಕನ್ನಡದ ಮೇಲಿನ ಅಭಿಮಾನದಿಂದ ದೂರದ ಯುರೋಪ್ನಿಂದ ಅಲ್ಲಿ ಒಬ್ಬ ಇಂಜಿನಿಯರ್ ಆಗಿ ನಾನು ಇದ್ದಂಥವನು, ಇಲ್ಲಿ ಬಂದು ಆ ಅಭಿಮಾನದಿಂದ ತೆಗಿತಾ ಇದ್ದೀನಿ ಸಿನಿಮಾವನ್ನು ಅಂತೇಳಿ ಅವರಿಗೆ ನಾವೆಲ್ಲರೂ ಅಭಿನಂದನೆಯನ್ನು ಸಲ್ಲಿಸಬೇಕು. ಅವರಿಗೆ ಕನ್ನಡದ ಬಗ್ಗೆ ಇರತಕ್ಕಂತಹ ಅಭಿಮಾನ, ಆ ಪ್ರೀತಿಯನ್ನು ಇವತ್ತು ಇದು ವ್ಯಕ್ತಪಡಿಸ್ತಾ ಇದೆ. ಪ್ರದೀಪ್ ಅವರು ಅದೇ ರೀತಿ, ಸಾಗರ್ ಅವರು ಕೂಡ ನಿರ್ದೇಶಕರು, ಸಾಕಷ್ಟು ಶ್ರಮವಹಿಸಿ ಈ ಒಂದು ಚಲನಚಿತ್ರವನ್ನು ಲೋಕಾರ್ಪಣೆ ಮಾಡಬೇಕು ಅಂಥೇಳಿ ಪ್ರಯತ್ನ ಮಾಡಿ ಇಬ್ಬರು ಹೊಸ ಕಲಾವಿದರುಗಳನ್ನು ಇವತ್ತು ಕನ್ನಡ ನಾಡಿಗೆ, ಕನ್ನಡದ ತೆರೆಗೆ ಪರಿಚಯವನ್ನು ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಕಲ್ಪಿಸಿದ್ದಾರೆ. ಅಂಜನ್ ಅವರು ಮೊನ್ನೆ ನನಗೆ ಮಾತಾಡುವಾಗ ಹೇಳಿದರು, ನನ್ನ ಹೆಸರೇ ಅಂಜನ್ ಅಂತೇಳಿ. ನಾನು ಅವರಿಗೆ ಶುಭವನ್ನು ಕೋರ್ತಾ ಯಶಸ್ಸನ್ನು ಕೋರ್ತೀನಿ. ಜೋಶಿತಾ ಅವರು ಮಂಗಳೂರಿನವರು, ಮೊದಲ ಚಲನಚಿತ್ರ ಅಂಥೇಳಿ ಅವರದ್ದು ಪ್ರಯತ್ನ ಇದು ಅಂಥೇಳಿ ಗೊತ್ತಾಯಿತು, ಭಾಳ ಸಂತೋಷ. ಬಹುಶಃ ಮುಂದಿನ ತಿಂಗಳು ಈ ಚಲನಚಿತ್ರ ಲೋಕಾರ್ಪಣೆ ಆಗ್ತಾ ಇದೆ. ಒಂದು ಆ್ಯಕ್ಷನ್ ಮೂವಿ ಅಂತೇಳಿ ಟ್ರೈಲರ್ ನೋಡಿದಾಗ ಅನಿಸುತ್ತೆ. ಬಹಳ ಉತ್ಸಾಹದಿಂದ ಪ್ರಥಮ ಪ್ರಾರಂಭದ ಚಲನಚಿತ್ರಗಳಾಗಿದ್ದರೂ ಸಹ ಇಬ್ಬರು ಕಲಾವಿದರುಗಳು ಭಾಳ ಉತ್ತಮವಾದಂಥ ರೀತಿಯಲ್ಲಿ ಇದನ್ನು ಅಭಿನಯಿಸತಕ್ಕಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಸಾಕಷ್ಟು ಕುತೂಹಲಕಾರಿಯಾಗಿದೆ ಇದ್ರ ಚಿತ್ರ ಅಂತ ನನಗೆ ಅನ್ನಿಸ್ತದೆ. ಆಡಿಯೋ ಬಿಡುಗಡೆಗೂ ಬಂದಿದ್ದೆ, ಈಗ ಟ್ರೈಲರ್ಗೂ ಬಂದಿದ್ದೀನಿ. ಒಂದು ವಿಶೇಷ ಅಂತಂದರೆ, ಎಲ್ಲರಿಗೂ ಹೆಸರು ಆದ ಮೇಲೆ ಒಂದು ಟೈಟ್ಲ್ ಇಟ್ಟು ಪ್ರಯೋಗ ಮಾಡ್ತಾರೆ. ಆದರೆ ನಮ್ಮ ಅಂಜನ್ ನಾಯಕನಾಗಿ ಪಾದಾರ್ಪಣೆ ಮಾಡುವಾಗಲೇ ಅವರ ಒರಿಜಿನಲ್ ಹೆಸರು ಇಟ್ಕೊಂಡೇ ಅಂಜನ್ ಅಂತ ಒಂದು ಪ್ರಖ್ಯಾತ ಪಡೋದಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಜೊತೆಗೆ ಪ್ರದೀಪ್ ಸೂದ್ ಅವರು, ಈ ಹಿಂದೆ ಪ್ರತಿಬಿಂಬ ಅನ್ನೋ ಚಿತ್ರ ನೋಡಿದೆ, ಅದನ್ನು ಸಾಗರ್ ಅವರು ನಿರ್ದೇಶನ ಮಾಡಿದರು. ಸಾಗರ್ ಅವರು ಆಗಾಗ ಎಲೆಮರೆ ಕಾಯಂತೆ ಗೊತ್ತಿಲ್ಲದ ಚಿತ್ರಗಳು ಮಾಡ್ತಾ ಇರ್ತಾರೆ, ತೆರೆಗೆ ತರ್ತಾ ಇರ್ತಾರೆ. ಸೊ ಇದರಲ್ಲಿ ಕನ್ನಡಕ್ಕೊಂದು ದೊಡ್ಡ ಕೊಡುಗೆ ಏನಂತಂದರೆ, ಒಬ್ಬ ಹೀರೋ ಒಬ್ಬ ವಿಲನ್ ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಚಿತ್ರಗಳು ಮಾಡಿಕೊಂಡು ಕನ್ನಡನ ಆಳ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಜೊತೆಗೆ ಟ್ರೈಲರಲ್ಲಿ ಆ ಒಂದು ಛಾಯೆ ಮೂಡಿ ಬರ್ತಾ ಇದೆ. ಇಲ್ಲಿ ನೋಡಿದರೆ ಅಂಜನ್ ಅವ್ರನ್ನ ಹೊಸಬ್ರು ಅನ್ನೋ ಇದೋ ಇದೇ ಇಲ್ಲ, ಒಬ್ಬ ಚಾಲೆಂಜ್ ಸ್ಟಾರ್ಗೆ ಒಬ್ಬರು ಅವರು ಜಿಮ್ ಟ್ರೈನರ್ ಆಗಿದ್ದುಕೊಂಡು ಯಾವ ಯಾವ ಇದರಲ್ಲೂ ಯಾವ ಆಯಾಮದಲ್ಲೂ ಕಡಿಮೆ ಇಲ್ದಿರಾ ಕನ್ನಡಕ್ಕೊಬ್ಬ ಇನ್ನೊಬ್ಬರು ಉಟ್ಕೊಳ್ಳೋ ಒಂದು ಕುರುಹುಗಳಿದೆ. ಸೊ ನಾಯಕಿನೂ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಮಾಡಿದರೆ. ಗುರುದಾಸ್ ಮುಸ್ರಿಯವರು ಕ್ಯಾಮ್ರಾ ವರ್ಕ್ಗೂ ಚೆನ್ನಾಗಿದೆ, ಗೋಪಿಕಲಾರ ಮ್ಯೂಸಿಕ್ಕೂ ಚೆನ್ನಾಗಿರುತ್ತೆ. ಈ ಚಿತ್ರ ಮುಂದಿನ ತಿಂಗಳಲ್ಲಿ ಬಿಡುಗಡೆ ಆಗುತ್ತೆ ಅಂತ ಗೊತ್ತಾಗಿದೆ. ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಚಿತ್ರ ನೋಡಿ ಯಶಸ್ವಿಗೊಳಿಸಿ. ನಮ್ಮ ಅಂಜನ ನಾಯಕರು ಗಟ್ಟಿಯಾಗಿ ನೆಲೆಗೋಗಬೇಕು, ಮುಂದಿನ ಚಿತ್ರ ನನ್ನ ಚಿತ್ರ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಬಯಸುವ ಆಸೆ ಇಟ್ಕೊಂಡಿದ್ದೀನಿ. ನೋಡೋಣ.